ಗೈಸ್, ವೆಲ್ಕಮ್ ಟು ಮೈ ಚಾನಲ್. ಇಲ್ಲಿ ನೀವು ನೋಡ್ಬೋದು ಇವತ್ತೆ ಟೆಲ್ಲಿಚೆರಿ, ಕೇರಳ ಆ್ಯಂಡ್ ತಮಿಳ್ನಾಡುಸ್ ಫೇವ್ರೇಟ್ ಆ್ಯಂಡ್ ಬೆಸ್ಟ್ ಬ್ರೀಡ್ಸ್ ಆಫ್ ಕೇರಳ ಅಂತಂತೂ ಹೇಳ್ಬೋದು. ಇಲ್ಲಿ ತುಂಬ ಸೇರ್ತವೆ ಇವು. ಇಲ್ಲಿ ನೋಡ್ಬೋದು ನೀವು, ಇವು ಟೆಲ್ಲಿಚೆರಿ ಇಷ್ಟು ಬಂದು. ಇದರಲ್ಲಿ 5 ಫಿಮೇಲು, 1 ಮೇಲಿದೆ. ನೋಡಿ ಎಷ್ಟು ಸ್ಟ್ರಾಂಗ್ ಇದೆ. ಬ್ರೀಡರ್ ಬಂದು ಇದೇ ನಮ್ಮದು ಬ್ರೀಡರು. ಫುಲ್ ಆ್ಯಕ್ಟಿವ್ ಇದ್ದಾನೆ ಆತ. ಸೌಂಡ್ ನೋಡಿರ್ತೀರಲ್ಲ, ರಾತ್ರಿ ಎಲ್ಲ ತುಂಬ ಸೌಂಡ್ ಮಾಡ್ತವೆ. ಇಲ್ಲೊಂದಿದೆ ಬ್ರೀಡ್ರು. ಇಲ್ಲಿ ನಮ್ಮದು ಬ್ಲ್ಯಾಕಿ ಇದೆ, ಇಲ್ಲಿ ವೈಟಿ ಇದೆ. ಅಲ್ಲೊಂದಿದ್ದಾಳೆ ಪೂರ್ವಿ. ಅದು ಕಟ್ಕೊಂಡಿದೆ. ಇನ್ನೊಂದು 2 ಮಂತ್ಸಿಗೆ ಬೇಬಿ ಕೊಡುತ್ತೆ. ಅದು ಕೊಟ್ಟ ಮೇಲೆ ಮತ್ತು ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ. ಈ ಫಿಮೇಲ್ ಯಾಕೆ ಬೇರೆ ಹಾಕೋದಂದರೆ, ಇದ್ರ ಕೂಡ ಸೇರ್ವಲ್ದು. ಅದು ಒಂದು 4-5 ಮಂತ್ಸ್ ದೊಡ್ಡದು. ಇದ್ರ ಕೂಡ ಮಿಕ್ಸ್ ಆಗವಲ್ದು. ಗುದ್ದುದು ಅದನ್ನು ಡಿಸ್ಟರ್ಬ್ ಭಾಳ ಮಾಡ್ತವೆ. ಮೇಯಕ್ಕೆ ಬಿಡೋಂಗಿಲ್ಲ. ಅಥವಾ ತಿಂದ ಮೇಲೆ ಮೊದಲು ಬೇರೆ, ಆಮೇಲೆ ಅವಕ್ಕೆ ಮೇಯಕ್ಕೆ ಬಿಡ್ತವೆ. ಮುಂಜಾನೆ ಡ್ರೈ ಕೊಟ್ಟಿರ್ತೀವಿ. ಈ ಗ್ರೀನು ಬ್ಲಾಕಿ. ಅದನ್ನಿಷ್ಟು ಖಾಲಿ ಮಾಡಿ ಮಟ್ಟ ಬೇರೆದು ನೋಡೋದಿಲ್ಲ. ಊರ್ವಿ 10x20 ಇದೆ. ಇದು 10x10. ಇದು ಒಂದಿದೆ ಇಲ್ಲಂತರಲ್ಲಿ ಮಠ. ಅದು 10x10. ನಿಮಗೇನಾದರೂ ಡೌಟ್ಸ್ ಇದ್ದರೆ ತಳಗೆ ಕಾಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಕರೆಕ್ಟ್ ಮಾಡ್ಕೊತಿದ್ದೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಬೇಕು ನನಗೆ ಚಾನಲ್ ಇಂಪ್ರೂವ್ ಮಾಡೋಕ್ಕೆ. ನಿಮ್ಮ ಎಕ್ಸ್ಪೀರಿಯನ್ಸ್ ನನ್ನ ಕೂಡ ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಲ್ಲಿ ಬಂತು ನೋಡಿ, ಪೂರ್ವಿ ಅಂತಂದು ಪ್ರೆಗ್ನೆಂಟ್ ಇದೆ. ಇನ್ನೊಂದು 2 ಮಂತ್ಸ್ ಹೋಗ್ಬೋದು ಇದು. ಅದಕ್ಕೆ ಹೊಟ್ಟೆ ಆಗಿ ಬರೋದಿಲ್ಲ. Okay guys, thank you for watching my video. Thank you one and all.